ಶಿಸ್ತು ಪಕ್ಷ ಶಿಸ್ತುವಾಗಿರ್ಬೇಕು ಅಂತ ಹೇಳ್ತಾರೆ. ನಿಮ್ಮ ಪಕ್ಷದ ಸಚಿವರೇ ಶಾಸಕರು ಮುಖ್ಯಮಂತ್ರಿ ಭೇಟಿ ನಂತರ ಈಶ್ವರಪ್ಪ ಅವರು ಶಿಸ್ತನ್ನು ಉಲ್ಲಂಘಿಸ್ತಾ ಇದ್ದಾರೆ, ಶಿಸ್ತನ್ನ ಮೀರ್ತಾ ಇದ್ದಾರೆ, ಯಾಕಂದ್ರೆ ರಾಜಭವನ್ಗೂ ದೂರು ಕೊಟ್ಟಿದ್ದೀನಿ, ಶಿಸ್ತು ಅಂತೀರಾ ಅಂತ ನಾವು ಕೇಳ್ತೇವೆ, ಅವರೇ ಕೇಳ್ತೀವಿ, ನಿಮ್ಮ ಪಕ್ಷದ ಸಚಿವರೇ ಕೇಳ್ತಾರೆ. ಒಂದು ತುಂಬಾ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಇದರಲ್ಲಿ ಎರಡು ಅಂಶ. ಇದೇನು ನಮಗೆ ಮುಖ್ಯಮಂತ್ರಿಗಳು ಹಣ ಬಿಡುಗಡೆ ಮಾಡಿದಾರಲ್ಲ, ಇದರ ಎರಡು ಅಂಶ ಮಾತ್ರ ಇಲ್ಲಿ ಹೇಳ್ತೀನಿ ನಾನು, ಅದಕ್ಕಿಂತ ಮುಂದೆ ಹೋಗೋಲ್ಲ ನಾನು. ಯಾಕಂದರೆ ನಮ್ಮ ರಾಷ್ಟ್ರೀಯ ನಾಯಕರು ಮಧ್ಯೆ ಬರ್ತಾ ಇದ್ದಾರೆ, ಇದನ್ನು ಬಗೆಹರಿಸ್ತಾರೆ ಅಂತ ವಿಶ್ವಾಸ ನನಗಿದೆ. ನಾನು ಯಾಕೆ ಮತ್ತೆ ಮತ್ತೆ ಈ ಪ್ರಶ್ನೆ ಕೇಳ್ತೀರಿ ಅಂತ ನನಗೆ ಗೊತ್ತು. ಎರಡು ಅಂಶ ತುಂಬ ಸ್ಪಷ್ಟವಾಗಿದ್ದೀನಿ. ಇದು ಇದು ಬಿಸ್ನೆಸ್ ಆಫ್ ಟ್ರಾನ್ಸಾಕ್ಷನ್ ಬಿಸ್ನೆಸ್ ಇದೆಯಲ್ಲ 1977, ಅದರ ಪ್ರಕಾರ ನೇರವಾಗಿ ಮುಖ್ಯಮಂತ್ರಿಗಳು ಹ್ಯಾಂಡಲ್ ಮಾಡೋಕ್ಕೆ ಬರಲ್ಲ. ಎಲ್ಲ ಇಲಾಖೆಗಳು ಹಣ ಕೊಡಬಹುದು, ಕೊಡಬೇಕು. ಆ ಹಣವನ್ನು ಡಿಸ್ಟ್ರಿಬ್ಯೂಟ್ ಮಾಡೋದು ಆಯಾ ಇಲಾಖೆಗೆ ಸಂಬಂಧಪಟ್ಟಿದ್ದದು. ಟ್ರಾನ್ಸಾಕ್ಷನ್ ಬಿಸ್ನೆಸ್ ರೂಲೇ ಅದನ್ನು ಹೇಳುತ್ತೆ. ಇದನ್ನು ನಾನು ಕ್ಲಾರಿಫೈ ಮಾಡ್ಕೊಳ್ಳೋದಕ್ಕೋಸ್ಕರ ರಾಜ್ಯಪಾಲರ ಹತ್ರ ಹೋಗಿದ್ದೆ. ಯಾಕೆಂದರೆ 17-18 ವರ್ಷ ಅವರು ಬಜೆಟ್ನ ಮಂಡನೆ ಮಾಡಿದಂಥ ಅರ್ಥ ಮಂತ್ರಿಗಳಾಗಿದ್ದವರು ಗುಜರಾತಲ್ಲಿ. ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಹೋಗಿದ್ದೆ ವಿನಃ ನಾನು ದೂರು ಕೊಡೋಕ್ಕೆ ಹೋಗಿಲ್ಲ, ದೂರು ಕೊಟ್ಟು ಇಲ್ಲ, ಕೊಡೋದೂ ಇಲ್ಲ, ಬಂದೆ. ಶಿಸ್ತು ಉಲ್ಲಂಘನೆ ಪ್ರಶ್ನೆ ಉದ್ಭವ ಆಗಲ್ಲ, ಅದಕ್ಕೆ ಹೇಳ್ತಿರೋದು ನಾನು. ಇದು ಮುಚ್ಚಿ ದಯವಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ. ಎರಡು ಪಾಯಿಂಟು, ಮೊದಲನೇದು ಟ್ರಾನ್ಸಾಕ್ಷನ್ ಆಫ್ ಬಿಸ್ನೆಸ್ ರೂಲ್ ಏನಿದೆ, ಈ ಬಿಸ್ನೆಸ್ ರೂಲ್ ಪ್ರಕಾರ ಮುಖ್ಯಮಂತ್ರಿಗಳು ಆಯಾ ಇಲಾಖೆಗೆ ಹಣ ಕೊಡಬೇಕು, ಇಲಾಖೆಯವರು ಅವ್ರು ಹಂಚ್ಕೋಬೇಕು. ಇದು ಪದ್ಧತಿ ಕಾರ್ಯಕ್ರಮಗಳಿಗೆ. ಇದನ್ನು ನೇರವಾಗಿ ಕೊಟ್ಬಿಟ್ರಲ್ಲ, ಇದ್ರ ಕ್ಲಾರಿಫಿಕೇಶನ್ನ ನಾನು ರಾಜ್ಯಪಾಲ ಹತ್ರ ಹೋಗಿದ್ದು, ಬಿಟ್ಟರೆ ಇನ್ನೆಂಥದ್ದು ಇಲ್ಲ. ಇದಕ್ಕಿಂತ ಮುಖ್ಯಮಂತ್ರಿಗಳ ಹತ್ರ ನಾನು ದೂರು ಕೊಟ್ಟೆ, ಮುಖ್ಯಮಂತ್ರಿಗಳ ಹತ್ರ ರಾಜ್ಯಪಾಲ ಹತ್ರ ದೂರು ಕೊಟ್ಟೆ, ಇದೆಲ್ಲ ಸುಳ್ಳು. ದೂರು ಕೊಡೋ ಪ್ರಶ್ನೆನೇ ಇಲ್ಲ, ಅವ್ರು ನನ್ನ ಮುಖ್ಯಮಂತ್ರಿಗಳು, ನನ್ನ ನಾಯಕರೇ. ಇದು ಬದಲನೇದು ಯಾರ ಹತ್ರ ಅದೇಪ್ಪ, ಇದು ಎರಡು ಬೇರೆ. ಅದಕ್ಕೆ ನಾನು ಹೇಳ್ತಿರೋದು ಟ್ರಾನ್ಸಾಕ್ಷನ್ ಬಿಸ್ನೆಸ್ ರೂಲನ್ನು ಅವ್ರ ಹತ್ರ ಕ್ಲಾರಿಫೈ ನಾ ಮಾಡ್ಕೊಂಬಂದಿದ್ದೀನಿ. ಕ್ಲಾರಿಫೈ ಮಾಡ್ಕೊಂಡು ಬರ್ತಿದ್ದಂಗೆ ಪತ್ರನೂ ಬರದೆ ಮುಖ್ಯಮಂತ್ರಿಗೆ. ಯಾಕೆಂತಂದರೆ ಅವ್ರು ತಿಳ್ಕೊಂಡಿದ್ದು ಸರಿನೋ ತಪ್ಪೋ ಯಾವ ಕಾನೂನು ಪ್ರಕಾರ ಅವ್ರು ಕಳ್ಕೊಡ್ತಾ ಇದ್ದಾರೆ, ಇಂತಿಂಥ ಸೆಕ್ಷನ್ಗಳು ಮೆನ್ಷನ್ ಮಾಡಿ ರಾಜ್ಯಪಾಲರಿಗೆ ಏನು ಕೊಟ್ಟನೋ ಅದೇ ಕಾಪಿನ ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದೀನಿ. ರಾಜ್ಯಪಾಲರ ಹತ್ರ ನಾವು ಯಾವುದೇ ಕಾರಣಕ್ಕೂ ಕೂಡ ದೂರು ಕೊಟ್ಟಿಲ್ಲ, ಕ್ಲಾರಿಫಿಕೇಶನ್ ಮಾಡ್ಕೊಂಬಂದಿದ್ದೀವಿ. ಇದು ಒಂದು. ಇಂಡಿಸಿಪ್ಲಿನ್ ಯಾವುದು, ಯಾವುದು ಕಾನೂನನ್ನು ಮೀರಿ ಬಹಿರಂಗವಾಗಿ ಟೀಕೆ ಮಾಡಿದ್ರೆ ದೂರು ಕೊಟ್ಟರೆ ಅದು ಇಂಡಿಸಿಪ್ಲಿನು. ಈ ನಿಮಿಷಕ್ಕೂ ನಾನು ಟೀಕೆನೂ ಮಾಡಿಲ್ಲ, ದೂರು ಕೊಟ್ಟಿಲ್ಲ. ಎಸ್ ಯಾರು ಬಂತ ಹೂನಪ್ಪ, ಅವರು ನಮ್ಮ ಪಕ್ಷದ ನಾಯಕರು. ಸಿ ಟಿ ರವಿ ಕೆಂಪಗೋಪಿ, ನಾನೇನು ದೇವೇಗೌಡರಿಗೆ ಡಿ ಕೆ ಶಿವಕುಮಾರ್ ಕೊಡಲ ಈ ರೀತಿ. ವೇಟ್, ಮೀರಿ ಅಲ್ಲ, ನಮ್ದು ಒಂದು ಕುಟುಂಬ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಹೋಮ್ ಮಿನಿಸ್ಟ್ರು, ಪ್ರೈಮ್ ಮಿನಿಸ್ಟ್ರು, ಇವರೆಲ್ಲರೂ ಕೂಡ ನಮ್ಮ ಒಂದು ಕುಟುಂಬ. ನಮ್ಮದು ಸಿ ಟಿ ರವಿ ಇರ್ಬೋದು, ನವೀನ್ ಕುಮಾರ್ ಕಟೀಲ್ ಇರ್ಬೋದು, ಅರುಣ್ ಸಿಂಗ್ ಇರ್ಬೋದು, ಒಂದು ಕುಟುಂಬದವ್ರ ಹತ್ರ ನಾನು ಅವ್ರ ಗಮನಕ್ಕೆ ತಂದಿದ್ದೀನಿ ಅಣ್ಣ. ಅದರಲ್ಲೂ ಕೂಡ ನೀವು ಅವ್ರ ಬಗ್ಗೆ ಕ್ರಮ ತಗೊಂಡು ನಿಂತಿಲ್ಲ, ದೂರು ಕೊಟ್ಟಿಲ್ಲ, ಈ ರೀತಿ ಆಗಿದೆ. ಅವರ ಸೂಚನೆ ಅಂತ ನೀವು ಅನುದಾನಕ್ಕೆ ತಡೆ ಹಿಡಿದಿದ್ದೀರಾ ಅಂತ ನೀವು ಹೇಳಿಕೆ ಕೊಟ್ಟಿದ್ದೀರಿ. ಯಾರು ಸೂಚನೆ? ಅವ್ರಿಗೆ ಗಮನಕ್ಕೆ ತಂದಿದ್ದೀನಿ, ಅವ್ರ ಸೂಚನೆ ಅಲ್ಲ. ಗಮನಕ್ಕೆ ತಂದಂಥ ಸಂದರ್ಭದಲ್ಲಿ ಇದು ಟ್ರಾನ್ಸಾಕ್ಷನ್ ಬಿಸಿನೆಸ್ ರೂಲ್ಗೆ ವ್ಯತಿರಿಕ್ತ ಆಗ್ಬೋದು, ಇದನ್ನ ನಿಲ್ಸ್ಕೊಂಡಿದ್ದೀನಿ ನಾನು ಅಂತ ಅಂದಾಗ ಸರಿ ಅಂತ ಹೇಳಿ. ಯಾರು ಅಲ್ಲಪ್ಪ, 30 ತಡೆ ಹಿಡಿದು ಕಾಂಗ್ರೆಸ್ಸಿಗೆ ಜೆ ಡಿ ಎಸ್. ನಾನು ಈಗ 1500 ಕೋಟಿ ರೂಪಾಯಿ ಹಣ ಕಳೆದು ವರ್ಷ ನಮಗೆ ಬಂದಾಗ ನಾವೇ ಕಾಂಗ್ರೆಸ್ನವ್ರಿಗೂ ಕೊಟ್ಟಿದ್ದೀವಿ, ಜೆ ಡಿ ಎಸ್ಗೂ ಕೊಟ್ಟಿದ್ದೀವಿ, ಬಿ ಜೆ ಪಿಗೂ ಕೊಟ್ಟಿದ್ದೀವಿ. ಕರ್ನಾಟಕ ರಾಜ್ಯದಲ್ಲಿರುವಂಥ ಮಠಗಳಿರುವಂಥ ಜಾಗಗಳಲ್ಲಿ ರಸ್ತೆಗಳು ಬೇಕು ಅಂತ ಹಳ್ಳಿಗಳಿಗೆ ಅನೇಕ ಮಠಾಧೀಶರಿಗೂ ಕೊಟ್ಟಿದ್ದೇವೆ, ಹೊನ್ನಾಳಿ ಮಠಕ್ಕೂ ಕೊಟ್ಟಿದ್ದೇವೆ, ಅದೇ ರೀತಿ ಹರಿಹರ ಮಠಕ್ಕೆ ಕೊಟ್ಟಿದ್ದೇವೆ, ಕಾಗಿನೆಣ್ಣೆ ಮಠಕ್ಕೆ ಕೊಟ್ಟಿದ್ದೇವೆ, ಮಾದಾರ ಚೆನ್ನೈ ಮಠಕ್ಕೆ ಕೊಟ್ಟಿದ್ದೇವೆ, ಅದೇ ರೀತಿ ವಾಲ್ಮೀಕಿ ಸಮಾಜ ಮಠ, ಎಲ್ಲ ಮಠಗಳಿಗೂ ರಸ್ತೆಗಳು ಕೊಟ್ಟಿದ್ದೇವೆ. ಇದರಲ್ಲಿ ಕಾಂಗ್ರೆಸ್ಸು, ಜೆ ಡಿ ಎಸ್ಸು, ಬಿ ಜೆ ಪಿ, ಮಠ, ಮಂದಿರ, ಜಿಲ್ಲಾ ಪರಿಷತ್ ಸದಸ್ಯರೆಲ್ಲ ಹಣ ಇರೋದೇನೆ ಗ್ರಾಮೀಣ ಪ್ರದೇಶಗಳು ರಸ್ತೆ ಕೊಡಿ ಅಂತ. ಎಲ್ಲೂ ಕೂಡ ನಾವು ತಾರತಮ್ಯ ಮಾಡೋಕ್ಕೆ ಹೋಗಿಲ್ಲ. ಯಾರೋ ಕಾಂಗ್ರೆಸ್ನವ್ರು ಹೇಳ್ತಾರೆ, ಯಾರೋ ಜೆ ಡಿ ಎಸ್ನವ್ರು ಹೇಳ್ತಾರೆ, ನಾನು ತಲೆ ಕೆಡ್ಸ್ಕೊಳಕ್ಕೆ ಇಷ್ಟಪಡಲ್ಲ. ಸರ್, ಇದಿಷ್ಟು ಹೇಳಿದ್ದೀನಿ. ಇನ್ನು ಇದ್ರ ಬಗ್ಗೆ ನಾನು ಇಲ್ಲಿ ಪ್ರಸ್ತಾಪ ಮಾಡಲ್ಲ. ಇದು ಹೇಳಿದ್ದೀನಿ ಆಯ್ತಲ್ಲ, ಇದು ಮತ್ತೆ ಹೇಳ್ತೀನಿ.